वैष्णव जन तो तेने कहिए जे पीड़ पराई जाड़ी रे। एलरिगू नमस्कार। गांधी कथन 14। ಗಾಂಧೀಜಿಯವರ ಹಿಂದೂ ಸ್ವರಾಜ್ನ ಹುಟ್ಟು, ಅದಕ್ಕೆ ಸಿಕ್ಕ ಪ್ರತಿಕ್ರಿಯೆಗಳು ಎಲ್ಲವನ್ನ ನೋಡಿದ್ದೇವೆ. ಸ್ವರಾಜ್ಯದ ಮೂಲಭೂತ ಅಗತ್ಯವನ್ನು ಗಾಂಧೀಜಿ ಸೂಚಿಸಿರುವ ರೀತಿಯನ್ನು ಕೂಡ ಹಿಂದಿನ ಭಾಗದಲ್ಲಿ ನೋಡಿದ್ದೇವೆ. ಅದು ಹೇಗೆ ಅಂದರೆ, ಜ್ಯಾಮಿತಿಯಲ್ಲಿ ಒಂದು ಬಿಂದು ಅಂತ ಹೇಳೋದು ಕಣ್ಣಿಗೆ ಕಾಣದ ಸಂಕೇತ, ಆದರೆ ಅದೇ ಜ್ಯಾಮಿತಿಯ ಅಡಿಪಾಯನೂ ಹೌದು. ಅಷ್ಟು ಸೂಕ್ಷ್ಮವಾಗಿ ಸ್ವರಾಜ್ಯದ ಒಂದು ಸಂಕೇತವನ್ನು ಗಾಂಧೀಜಿ ಸೂಚಿಸ್ತಾರೆ. ಅವರದ್ದೊಂದು ಅತೀ ಅನ್ನಿಸಬಹುದಾದಂಥ ಈ ಚಿಂತನೆಗಳ ಜೊತೆಗೆ ಕೂಡ ಇವತ್ತಿಗೂ ಹಿಂದ್ ಸ್ವರಾಜ್ನಲ್ಲಿ ಏನೋ ಉತ್ತರ ಸಿಗ್ತದೆ ಅಂತ ಹುಡುಕುವಂಥ ಒಂದು ಪ್ರಯತ್ನ ನಡೀತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲ ಅತಿಗಳ ಜೊತೆಗೆ ಅದು ಇವತ್ತಿಗೂ ಪ್ರಸ್ತುತ. ಹೀಗೆ ಆ ಹಡಗಲ್ಲಿ ಬರ್ತಾ ಹಿಂದ್ ಸ್ವರಾಜನ್ನು ಬರೀತಾ 1909 ನವೆಂಬರ್ 30 ದಕ್ಷಿಣ ಆಫ್ರಿಕಾ ತಲುಪ್ತಾರೆ. ಅಷ್ಟೊತ್ತಿಗೇ ಅವರು ಲಂಡನ್ನಲ್ಲಿರುವಾಗಲೇ ಅವರಿಗೆ ಸುದ್ದಿ ಸಿಕ್ಕಿರ್ತದೆ, ಇಂಡಿಯನ್ ಒಪಿನಿಯನ್ ನಡೆಸಲಿಕ್ಕೆ, ಸತ್ಯಾಗ್ರಹ ನಡೆಸಲಿಕ್ಕೆ ಭಾರಿ ಕಷ್ಟ ಆಗ್ತಾ ಇದೆ, ಆರ್ಥಿಕ ದುಸ್ಥಿತಿ ಬಂದುಬಿಟ್ಟಿದೆ, ಸತ್ಯಾಗ್ರಹಿಗಳು ದೀರ್ಘಕಾಲ ಸೆರೆಮನೆಯಲ್ಲಿರ್ತಾರೆ, ಅವರ ಕುಟುಂಬವನ್ನು ನಿರ್ವಹಿಸಲಿಕ್ಕೆ ಹಣ ಬೇಕು, ಗಡೀಪಾರಾದವರಿಗೆ ಸಹಾಯ ಮಾಡಲಿಕ್ಕೆ ಹಣ ಬೇಕು, ಸತ್ಯಾಗ್ರಹದಲ್ಲಿ ಏರಿಳಿತಗಳಾಗ್ತಾ ಇದೆ, ನಿಧಿ ಸಂಗ್ರಹ ಕಷ್ಟ ಆಗ್ತಾ ಇದೆ. ಇದೆಲ್ಲ ಸುದ್ದಿ ಅವರಿಗೆ ಲಂಡನ್ನಲ್ಲಿರುವಾಗಲೇ ಮುಟ್ಟಿತ್ತು. ಅವರು ಮಗನ್ಲಾಲ್ಗೆ ಪತ್ರ ಬರೀತಾರೆ, ಕಷ್ಟ ಆಗ್ತದೆ ಆದರೆ ಏನೇ ಆಗಲಿ ಒಂದು ಪುಟ ಆದರೂ ಕೂಡ ಇಂಡಿಯನ್ ಒಪಿನಿಯನ್ ಪ್ರಕಟಣೆ ಮಾಡ್ತಾ ಇರು, ಎಷ್ಟು ಕಷ್ಟ ಆದರೂ ಅಂತ. ಈಗ ಗಾಂಧೀಜಿ ದಕ್ಷಿಣ ಆಫ್ರಿಕಕ್ಕೆ ಬಂದಿಳಿದಿದ್ದಾರೆ. ಅವರು ಬರ್ತಿದ್ದ ಹಾಗೇ ರತನ್ಜಿ ಟಾಟಾ ಇದ್ದಾರಲ್ಲ, ಅವರು 25,000 ರೂಪಾಯಿ ದೇಣಿಗೆ ಕೊಟ್ಟಿರ್ತಾರೆ. ಅಷ್ಟೊತ್ತಿನಲ್ಲಿ ಗೋಪಾಲಕೃಷ್ಣ ಗೋಖಲೆ ಅವರ ಸರ್ವೆಂಟ್ಸ್ ಆಫ್ ಇಂಡಿಯಾ ಅನ್ನುವ ಒಂದು ಸಂಸ್ಥೆಗೆ ರತನ್ಜಿ ಟಾಟಾ ಅವರು ಅವರ ಅಲ್ಲಿಯ ಯುವಜನರ ಬೆಳವಣಿಗೆಗಾಗಿ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ತಾ ಇರ್ತಾರೆ. ಗೋಖಲೆಯ ಮೂಲಕ ರತನ್ಜಿ ಟಾಟಾಗೆ ಗಾಂಧಿಯ ದಕ್ಷಿಣ ಆಫ್ರಿಕಾದ ಪ್ರಯತ್ನಗಳೆಲ್ಲ ಗೊತ್ತಾಗ್ತಾ ಇರ್ತದೆ. ಇಂಡಿಯನ್ ಒಪಿನಿಯನನ್ನು ಕೂಡ ಓದ್ತಾ ಇರ್ತಾರೆ ಅವರು. ಹಾಗಾದ ಕಾರಣ ರತನ್ಜಿಗೆ ಗಾಂಧೀಜಿಯ ಸಂಪರ್ಕ ಆಗಿದ್ದು. ಗೋಖಲೆಯವರು ಕೂಡ ಮುಂಬಯಿಯ ಸಾರ್ವಜನಿಕ ಸಭೆಯಲ್ಲಿ ಮಾತಾಡ್ತಾರೆ, ಹಣ ಎತ್ತುತ್ತಾರೆ, ಈ ಥರ ನಿಧಿ ಸಂಗ್ರಹ ಆಗ್ತದೆ. ಗಾಂಧೀಜಿ ಮುಂದೆ ಒಮ್ಮೆ ಹೇಳ್ಕೊಳ್ತಾರೆ, ಆಮೇಲೆ ಬಹಳ ವರ್ಷಗಳ ನಂತರ, ಸತ್ಯಾಗ್ರಹಿಗೆ ದೇವರು ಅವಶ್ಯಕತೆಗಿಂತ ಹೆಚ್ಚು ಹಣ ಸಹಾಯ ಮಾಡೋದಿಲ್ಲ ಅನ್ನೋ ಒಂದು ಪರಿಕಲ್ಪನೆ ಬಂದದ್ದು ಅವರಿಗೆ. ಆದರೂ ದೇವರಲ್ಲಿ ಸಂಪೂರ್ಣ ವಿಶ್ವಾಸ ಇದ್ದಿದ್ದಕ್ಕಾಗಿ ಕಷ್ಟ ಆದಾಗ ಎಲ್ಲ ಎಲ್ಲಿಂದಾದರೂ ಸಹಾಯ ಒದಗಿ ಬರ್ತಾ ಇತ್ತು ಅಂತ. ಮುಂದೆ ಅಖಿಲ ಭಾರತೀಯ ಕಾಂಗ್ರೆಸ್ ಅಧಿವೇಶನವನ್ನು ನಡೆಸಲಿಕ್ಕಿರುವಾಗ ಡಿಸೆಂಬರ್ನಲ್ಲಿ ಗಾಂಧೀಜಿಯವರನ್ನೇ ಅದಕ್ಕೆ ಅಧ್ಯಕ್ಷ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆ ಬರ್ತದೆ. ಗಾಂಧೀಜಿ ಟ್ರಾನ್ಸ್ವಾಲ್ನಲ್ಲಿರ್ತಾರೆ, ಅವರವರ ಹೋರಾಟದ ಕಥೆಗಳನ್ನೆಲ್ಲ ಅಲ್ಲಿಗೆ ಸುದ್ದಿ ಕಳಿಸ್ತಾರೆ, ಆಮೇಲೆ ಕಾಂಗ್ರೆಸ್ಗೆ ಸಂದೇಶ ಕೊಡ್ತಾರೆ. ಬರೇ ಚಿಂತನ ಮಂಥನ ಮಾಡಿದರೆ ಸಾಲದು, ನೇರ ಕ್ರಿಯೆಗಿಳಬೇಕು. ಮತ್ತು ಭಾರತ ತನ್ನ ಅತ್ಯಂತ ಪುರಾತನ ಧರ್ಮ ಮತ್ತು ಅದರ ಸ್ವಭಾವಕ್ಕೆ ಹೊಂದಿಕೊಳ್ಳುವ ರೀತಿಯಂಥ ಹೋರಾಟವನ್ನು ರೂಪಿಸಬೇಕು ಅಂಥೇಳಿ. ಗೋಖಲೆಯವರು ಗಾಂಧಿ ಬಗ್ಗೆ ತುಂಬ ಅಭಿಮಾನದ ಮಾತುಗಳನ್ನು ಆಡ್ತಾರೆ ಈ ಸಭೆಯಲ್ಲಿ. ನಟೇಶನ್, ಮದ್ರಾಸ್ನ ಇವರ ಅಭಿಮಾನಿ ಇದ್ದಾರಲ್ಲ ಪತ್ರಕರ್ತ, ಅವರು ಆ ದಿವಸ ಮಾತಾಡಿ ಹಣ ಸಹಾಯ ಬೇಕು ಅಂತ ಕೇಳಿಕೊಳ್ತಾರೆ. ಜನ ವೇದಿಕೆ ಹತ್ರ ಬಂದು ಬಂದು ಹಣ ಕೊಡ್ತಾರೆ. ಹೆಣ್ಮಕ್ಕಳೆಲ್ಲ ಅವರ ಉಂಗುರ, ಬಳೆ, ಸರ ಎಲ್ಲ ತೆಗೆದು ಕೊಟ್ಬಿಟ್ಟಿರ್ತಾರೆ ದೇಣಿಗೆ ಅಂಥೇಳಿ. ಇದು ಭಾರತದಲ್ಲಿ ನಡೆದ ವಿಷಯ. ಡಿಸೆಂಬರ್ 3 ಗಾಂಧೀಜಿಯವರು ಫೀನಿಕ್ಸ್ಗೆ ಹೋಗಬೇಕು. ಒಂದು ಕಡೆ ರೈಲ್ನಲ್ಲಿ ಇಳಿದು ನಡುರಾತ್ರಿ ಕಾಡುದಾರಿಯಲ್ಲಿ 3 ನಡ್ಕೊಂಡು ಹೋಗಿ, ಅದು ಕಾಡುದಾರಿಯಲ್ಲಿ ಹೋಗಿ ತಲುಪ್ತಾರೆ. ಕಸ್ತೂರ್ಬಾ ಬಗ್ಗೆ ತುಂಬ ಚಿಂತೆ ಇರ್ತದೆ, ಸಾಕಷ್ಟು ಸಮಯ ಆಗಿದೆ ನೋಡದೆ, ಅವರು ಸುಧಾರಣೆ ಆಗಿರೋದು ನೋಡಿ ಮನಸ್ಸಿಗೆ ಸಮಾಧಾನ ಆಗ್ತದೆ. ಪುನಃ ಶುರು ಮಾಡ್ತಾರೆ ಸತ್ಯಾಗ್ರಹ. ಮಣಿಲಾಲ ಮತ್ತು ಬ್ಯಾರಿಸ್ಟರ್ ಜೋಸೆಫ್ ರಾಯಪ್ಪನ್ ಗಡಿ ದಾಟುವಂಥ ಕೆಲಸ ಮಾಡ್ತಾರೆ. ಪೊಲೀಸರು ಬಂಧಿಸೋದಿಲ್ಲ,
ಮತ್ತೆ ಮತ್ತೆ ಮಾಡ್ತಾರೆ. ಜೊಹಾನ್ಸ್ಬರ್ಗ್ನ ಬೀದಿಗಳಲ್ಲಿ ಅನುಮತಿ ಇಲ್ಲದೆ ಹಣ್ಣು ಮತ್ತು ತರಕಾರಿ ಮಾರಾಟ ಮಾಡಲಿಕ್ಕೆ ಹೇಳ್ತಾರೆ ಇವರುಗಳಿಗೆಲ್ಲ, ಸತ್ಯಾಗ್ರಹಿಗಳಿಗೆಲ್ಲ. ಒಂದು ಆದರ್ಶಕ್ಕಾಗಿ ಪ್ರತಿಷ್ಠೆ ಬಿಟ್ಟು ಯಾವುದೇ ಕಾಯಕ ಮಾಡಲಿಕ್ಕೆ ಸಿದ್ಧವಾಗುವುದೇ ಒಂದು ನಿಜವಾದ ಶಿಕ್ಷಣ ಅಂತ ಆ ಹೊತ್ತಿನಲ್ಲಿ ಮಣಿಲಾಲನ್ಗೆ ರಾಯಪ್ಪನಿಗೆ ಅವರು ತಿಳಿಸಿಕೊಡ್ತಾ ಇರ್ತಾರೆ. ಕೆಲವೇ ದಿವಸಗಳಲ್ಲಿ ಗಾಂಧಿಯವರಿಗೂ ಕೂಡ ಸಶ್ರಮ ಶಿಕ್ಷೆ ಆಗ್ತದೆ. ಒಂದು 10 ದಿವಸಗಳ ಕಾಲ ಸೆರೆಮನೆಯಲ್ಲಿರ್ತಾರೆ. ತಂಬಿನಾಡುವಿನ ನಾಯಕತ್ವದಲ್ಲಿ ಕೂಡ ತುಂಬ ಕೆಲಸ ನಡೀತಾ ಇರ್ತದೆ. ಅಲ್ಲಿ ಹೆಣ್ಮಕ್ಕಳು, ತಮಿಳು ಹೆಣ್ಣುಮಕ್ಕಳು ಗಾಂಧಿಯವ್ರಿಗೆ ಅವರ ಓಲೆ ಮೂಗುತಿ ಕಾಸಿನ ಸರ ಎಲ್ಲ ತಂದು ಒಪ್ಪಿಸಿಬಿಟ್ಟು ಸತ್ಯಾಗ್ರಹ ಅಂತ್ಯ ಆಗೋ ತನಕ ನಾವು ಇದನ್ನು ಬಳಸುವುದಿಲ್ಲ ಅಂತ. ನಾವು ರುಸ್ತುಂಜಿ ಬಗ್ಗೆ ಮಾತಾಡಿದ್ದೇವೆ. ಅವರು 1 ವರ್ಷ ಸಶ್ರಮ ಶಿಕ್ಷೆ ಅನುಭವಿಸಿ ಜೈಲಿನಿಂದ ಹೊರಗೆ ಬಂದಿರ್ತಾರೆ. ಸಾಕಷ್ಟು ಬಳಲಿ ಬೆಂಡಾಗಿರ್ತಾರೆ. ಅಲ್ಲಿ ಕಲ್ಲು ಒಡೆದು ಕಲ್ಲಿನ ಚೂರು ಕಣ್ಣಿಗೆ ತಾಗಿ ತಾಗಿ ಅರ್ಧ ಕುರುಡೆ ಆಗಿಬಿಟ್ಟಿರ್ತಾರೆ. 1910 ಫೆಬ್ರವರಿ 25ಕ್ಕೆ ಗೋಖಲೆ ಅವರು ಭಾರತದಲ್ಲಿ ಕೂಡ ಬ್ರಿಟಿಷರ ಹತ್ರ ಮಾತಾಡ್ತಾರೆ, ಈ ಒಪ್ಪಂದದ ಅಡಿ ಕೂಲಿಕಾರರನ್ನು ಕಳಿಸುವ ವ್ಯವಸ್ಥೆಯನ್ನು ನೀವಿನ್ನು ನಿಲ್ಲಿಸಬೇಕು, ಯಾಕಂದರೆ ಇದೊಂದು ತುಂಬ ಗುಲಾಮಗಿರಿಯ ಒಂದು ಸ್ಥಿತಿಗೆ ಜನರನ್ನು ನೂಕ್ತದೆ ಅಂಥೇಳಿ ಶಾಸನ ಸಭೆಯಲ್ಲಿ ಮನವಿ ಮಾಡಿರ್ತಾರೆ. ಸರ್ಕಾರ ಮಾತ್ರ ಒಂದ್ಸರ್ತಿ ಸಡಿಲ ಮಾಡ್ತದೆ, ಆದರೆ ಮತ್ತೊಮ್ಮೆ ಅದಕ್ಕಿಂತ ಹೆಚ್ಚು ಕ್ರೂರವಾಗಿ ಸತ್ಯಾಗ್ರಹಗಳನ್ನು ನಡೆಸಿಕೊಡಲಿಕ್ಕೆ ಶುರು ಮಾಡ್ತದೆ. ಮಣಿಲಾಲ ಮತ್ತು ಇತರರನ್ನು ಒಂಟಿ ಸೆರೆಮನೆಗೆ ಹಾಕ್ತಾರೆ. ಕೆಲವರನ್ನಂತೂ ಪೋರ್ಚುಗೀಸ್ ವಶದ ಸಮುದ್ರ ಮಧ್ಯದ ಕ್ರೂರ ಸೆರೆಮನೆಗೆ ತಳ್ಳಿರ್ತಾರೆ. ಅಷ್ಟೇ ಅಲ್ಲ, ಸಣ್ಣ ಬಡ ವ್ಯಾಪಾರಿಗಳನ್ನು ತೆಗೆದು ತೆಗೆದು ಹಡಗಿಗೆ ಹಾಕಿ ಗಡಿಪಾರ್ ಮಾಡೋದು, ಭಾರತಕ್ಕೆ ಕಳಿಸೋದು. ಚೀನಿ ಸಮುದಾಯದ ಒಬ್ಬ ಮುಖಂಡ ಇದ್ನಲ್ವ ಗಾಂಧಿ ಜೊತೆಗೆ ಕ್ವಿನ್, ಅವರು ಕೂಡ ಈ ಥರ ಹೋಗಬೇಕಾಗಿ ಬರ್ತದೆ. ಸ್ವತಃ ಗಾಂಧಿಯವರೇ ಹೋಗಿ ಅವರೆಲ್ಲರ ಪ್ರಯಾಣದ ಉಸ್ತುವಾರಿಯನ್ನು ನೋಡ್ಕೋತಾರೆ. ಯಾರೂ ಏನೂ ಹೇಳದೆ ಗಡೀಪಾರಾಗಲಿಕ್ಕೆ ರೆಡಿ ಆಗ್ತಾರೆ, ಸತ್ಯಾಗ್ರಹದ ಒಂದು ಭಾಗ ಆಗಿ. ಇವರು ಭಾರತಕ್ಕೆ ಹೋದಾಗ ಅಲ್ಲಿ ಅವರಿಗೆ ವ್ಯವಸ್ಥೆ ಆಗಬೇಕಲ್ಲ, ಭಾರತದಲ್ಲಿ ಪುನರ್ವಸತಿಗೆ ವ್ಯವಸ್ಥೆ ಆಗಬೇಕಾಗಿದೆ. ಹೆನ್ರಿ ಪೊಲಾಕ್ ಇನ್ನೂ ಕೂಡ ಭಾರತದಲ್ಲೇ ಇರ್ತಾರೆ, ಸುಮಾರು 50,000 ರೂಪಾಯಿ ಸಂಗ್ರಹ ಮಾಡಿರ್ತಾರೆ. ನಟೇಶನ್ ಅವರ ಸಹಕಾರ ಸಿಗ್ತದೆ, ಹಾಗೆ ಅಲ್ಲಿ ವ್ಯವಸ್ಥೆ ಮಾಡುವಂಥ ಕೆಲಸ ಕೂಡ ನಡೀತಾ ಇರ್ತದೆ. ಈ ಹೊತ್ತಿನಲ್ಲಿ ಗಡೀಪಾರಿನ ಸುದ್ದಿ ಕೇಳಿ ರತನ್ ಲಾಲ್ ಅವರಿಗೆ ಇನ್ನೂ ಕೂಡ ಮನಸ್ಸು ಕರಗ್ತದೆ. ಮಾತೃಭೂಮಿಯ ಗೌರವ ಕಾಪಾಡುವ ಅದ್ಭುತ ಹೋರಾಟ ಅಂತ ಮೆಚ್ಚುಗೆ ಸೂಚಿಸ್ತಾ ಮತ್ತೆ 25,000 ರೂಪಾಯಿಯನ್ನು ಕಳಿಸಿಕೊಳ್ತಾರೆ. ಈ ಸಂದರ್ಭವನ್ನು ಗಾಂಧೀಜಿಯವರು ತಮ್ಮ ದಕ್ಷಿಣ ಆಫ್ರಿಕಾದ ಅನುಭವವನ್ನು ಬರೆಯುವಾಗ ಬಹಳ ನೆನಪಿಸಿಕೊಳ್ತಾರೆ. ಹಣ ಬರ್ತದೆ, ಹೋರಾಟ ಮುಂದುವರಿತದೆ, ಆದರೆ ಇನ್ನೂ ಹೆಚ್ಚು ಹಣ ಬಂದರೂ ಸತ್ಯಾಗ್ರಹ ಮುಂದುವರಿಲಿಕ್ಕೆ ಆಗುವುದಿಲ್ಲ. ಸತ್ಯಾಗ್ರಹ ಬರೇ ಹಣದ ಮೇಲೆ ನಿಂತಿಲ್ಲ, ಆತ್ಮಶಕ್ತಿ ಮತ್ತು ಆತ್ಮಶುದ್ಧಿ ಬೇಕಾಗ್ತದೆ ಅದಕ್ಕೆ. ಹೋರಾಟ ಎಷ್ಟು ದಿನ ಅಂತ ಹೇಳಲಿಕ್ಕೂ ಕಷ್ಟ, ಯಾಕಂದರೆ ಬೋಯರ್ ಸೇನಾನಿಗಳು ಇದ್ದಾರಲ್ಲ ಟ್ರಾನ್ಸ್ವಾಲ್ನಲ್ಲಿ, ಒಂದಿಂಚೂ ಕದಲದೆ ನಿಂತಿದ್ದಾರೆ, ಒಂದಿಷ್ಟು ರಿಯಾಯಿತಿ ಕೊಡ್ತಾ ಇಲ್ಲ. ಈ ಕಡೆಯಿಂದ ಇರೋದು ಸತ್ಯಾಗ್ರಹಿಗಳದ್ದು ಒಂದು ಸಣ್ಣ ತಂಡ. ಒಂದು ಆನೆಗಳ ದಂಡು, ಲಕ್ಷಾಂತರ ಜೀವಿಗಳನ್ನು ನಾಶ ಮಾಡಲಿಕ್ಕೆ ಒಂದು ಕಾಲಲ್ಲಿ ಆಗುವಂಥ ಆನೆಗಳ ದಂಡಿನ ಎದುರು ಇರುವೆಗಳ ಪಡೆಗಳು ಹೋರಾಟ ಮಾಡುವ ಹಾಗೆ ಆಗ್ತಾ ಇದೆ. ಆದರೆ ಈ ಸತ್ಯಾಗ್ರಹಿಗಳು ಹಿಂಜರಿಯುವುದಿಲ್ಲ, ಅವರಿಗೆ ಕಾಲಮಿತಿಯೇ ಇಲ್ಲ. ಯಾವಾಗ ಮುಗೀತದೆ, ಯಾವಾಗ ಏನಾಗ್ತದೆ ಒಂದೂ ಗೊತ್ತಿಲ್ಲ, ಒಂದು ಭರವಸೆಯ ಕಿರಣ ಕಾಣ್ತಾ ಇಲ್ಲ. ಆದರೂ ಕೂಡ ಮುಂದುವರಿತಾರೆ, ಹೋರಾಟ ಹೋರಾಟ ಅಷ್ಟೇ. ಸಂಸಾರಗಳ ಗತಿ ಏನಾಗ್ತಾ ಇದೆ, ಸೆರೆಮನೆಗೆ ಹೋಗುವವರಿಗೆ ಕೆಲಸ ಇಲ್ಲ, ಬಹಳ ಕಷ್ಟದ ಒಂದು ಪರಿಸ್ಥಿತಿ ಬರ್ತದೆ. ಈ ಸತ್ಯಾಗ್ರಹಿಗಳ ಕುಟುಂಬಕ್ಕೆ ಸಹಾಯಧನದ ವ್ಯವಸ್ಥೆ ಮಾಡಿರ್ತಾರೆ, ಆದರೆ ಅದರ ಮಧ್ಯೆ ಹಲವು ಅಸಮಾಧಾನಗಳು ಕೇಳಿ ಬರ್ತಾ ಇರ್ತವೆ. ಒಂದೇ ಮಟ್ಟದ ಸಹಾಯ ಎಲ್ರಿಗೂ ಸರಿನಾ, ಅಥವಾ ಎಲ್ಲರೂ ಅರ್ಹರ ಸಹಾಯ ತೆಕ್ಕೊಳ್ಳುವವರು, ದುರುಪಯೋಗ ಆಗ್ತಾ ಇದೆಯಾ, ಲೆಕ್ಕ ಇಟ್ಟುಕೊಳ್ಳೋದು ಹೇಗೆ ಇದನ್ನೆಲ್ಲ, ಯಾರಿಗೆ ಎಷ್ಟು ಹೋಗ್ತಾ ಇದೆ, ಅದರ ಸದುಪಯೋಗ ಆಗ್ತಾ ಇದೆಯಾ ಇಲ್ವಾ ಅಂತ ಭಾರಿ ಚಿಂತೆ ಆಗ್ತದೆ. ಗಾಂಧೀಜಿಯವರು ಕಲೆನ್ಬಾಕ್ ಹತ್ರ ಮಾತಾಡ್ತಾರೆ ಈ ಹಿನ್ನೆಲೆಯಲ್ಲಿ. ಕಲೆನ್ಬಾಕ್ ಅವರು ಜೊಹಾನ್ಸ್ಬರ್ಗ್ನಿಂದ 30 ಕಿಲೋಮೀಟರ್ ದೂರದಲ್ಲಿ 1,100 ಎಕರೆ ಜಮೀನು ತಗೊಂಡು ಆ ಪ್ರದೇಶವನ್ನು ಸತ್ಯಾಗ್ರಹಿಗಳ ಕುಟುಂಬಗಳಿಗೆ ಬಿಟ್ಟುಕೊಡ್ತಾರೆ. ಇದುವೇ ಟಾಲ್ಸ್ಟಾಯ್ ಆಶ್ರಮ. ಟಾಲ್ಸ್ಟಾಯ್ ಹೆಸರಿನಲ್ಲಿ ಈ ಆಶ್ರಮವನ್ನು ಕಟ್ತಾರೆ.
ಈ ಹೊತ್ತಿನಲ್ಲಿ ಕೂಡ ಟಾಲ್ಸ್ಟಾಯ್ ಜೊತೆಗೆ ಗಾಂಧಿಗೆ ನಿರಂತರ ಸಂಪರ್ಕ ಇರ್ತದೆ. ಟಾಲ್ಸ್ಟಾಯ್ ಅವರ ದಿನಚರಿಯಲ್ಲಿ ಬರೀತಾರೆ, ಹಿಂದೂ ಒಬ್ಬರಿಂದ ಬಂದಿರುವ ಪತ್ರ ಮತ್ತು ಪುಸ್ತಕ ಐರೋಪ್ಯ ನಾಗರಿಕತೆಯ ದೌರ್ಬಲ್ಯಗಳನ್ನು ಮಾತ್ರ ಅಲ್ಲ, ಅದರ ಅಪೂರ್ಣತೆಯನ್ನು ಸೃಷ್ಟಿಸಿದೆ ಅಂತ, ಆ ಹಿಂದ್ ಸ್ವರಾಜ್ ಬಗ್ಗೆ ಅದನ್ನು ವಿವರಿಸಿದೆ ಅಂತ ಅದರ ಬಗ್ಗೆ ಮಾತಾಡ್ತಾರೆ. ಹೋಮ್ ರೂಲ್ ಅಂತ ಇಂಗ್ಲೀಷ್ನಲ್ಲಿ ಬಂದಿತ್ತಲ್ಲ ಪುಸ್ತಕ. ಡೋಕ್ ಬರೆದ ಜೀವನ ಚರಿತ್ರೆ ಕೂಡ ಅವರು ಓದಿರ್ತಾರೆ. ಟಾಲ್ಸ್ಟಾಯ್ಗೆ ಗಾಂಧಿ ನಮಗೆ ನನಗೆ ತುಂಬ ಒಬ್ಬ ಆಪ್ತ ವ್ಯಕ್ತಿ ಅಂತ ಅನಿಸಿಬಿಡುತ್ತದೆ. ಅವರದನ್ನು ಹೇಳ್ಕೊಳ್ತಾರೆ ಗೆಳೆಯರ ಹತ್ರ. ಗಾಂಧಿಗೂ ಒಂದು ಮೆಚ್ಚುಗೆಯ ಕಾನೂನು ಬರೀತಾರೆ. ಸವಿನಯ ಕಾನೂನು ಭಂಗ ಇದೆಯಲ್ಲ, ಆ ವಿಚಾರ ಭಾರತಕ್ಕೆ ಮಾತ್ರ ಅಲ್ಲ ಇಡೀ ಜಗತ್ತಿಗೆ ಮಹತ್ವವಾಗಿರುವುದು ಅಂತ ಒಂದು ಪತ್ರ ಬರೀತಾರೆ. ಟಾಲ್ಸ್ಟಾಯ್ ಆಶ್ರಮದ ವಿಚಾರ ಕೂಡ ಟಾಲ್ಸ್ಟಾಯ್ಗೆ ಗೊತ್ತಾಗತ್ತೆ. ಗಾಂಧಿಗೆ ಒಂದು ದೀರ್ಘ ಪತ್ರ ಬರೀತಾರೆ. ಅದು ಒಂದು ಪತ್ರ ಅಂದರೆ ಅದು ಪ್ರಪಂಚಕ್ಕೆ ಸಂದೇಶ ಕೊಡುವಂಥ ಪತ್ರ ಆಗಿರ್ತದೆ. ಅದನ್ನು ಇಂಗ್ಲೀಷ್ನಲ್ಲಿ ಕೂಡ ಅನುವಾದಿಸಿ ಪತ್ರಿಕೆಯಲ್ಲಿ ಪ್ರಕಟ ಮಾಡಿಸಿರ್ತಾರೆ. ಆ ಪತ್ರ ಎಲ್ಲೆಲ್ಲೋ ಸುತ್ತಿ ಗಾಂಧಿಗೆ ತಲುಪುವಾಗ ಟಾಲ್ಸ್ಟಾಯ್ ಅವರು ತೀರಿ ಹೋಗಿರ್ತಾರೆ. ಈ ಪತ್ರದಲ್ಲಿ ಅವರು ಮುಖ್ಯವಾಗಿ ಏನು ಬರೆದಿರ್ತಾರೆ ಅಂದರೆ, ಅದರ ಮೂಲ ಆಶಯ ಈ ಪ್ರೇಮ ತುಂಬ ಮುಖ್ಯ, ಪ್ರೀತಿ ತುಂಬ ಮುಖ್ಯ, ಪ್ರೇಮದ ಆವರಣಕ್ಕೆ ಬಲ ಪ್ರವೇಶಿಸಿದರೆ ಪ್ರೇಮ ಮನುಷ್ಯ ಜೀವನದ ನಿಯಮ ಆಗಿ ಉಳಿಯುವುದಿಲ್ಲ, ಆವಾಗ ಹಿಂಸೆ ಹುಟ್ಟಿಕೊಳ್ತದೆ, ಬಲಶಾಲಿಯ ಬಲ ಪ್ರದರ್ಶನ ಆಗ್ತದೆ, ಇದು ಸರಿಯಿಲ್ಲ ಅಂತ. ಕ್ರೈಸ್ತ ಧರ್ಮ ಇರೋದೇ ಪ್ರೇಮದ ಪರವಾಗಿ, ಆದರೆ ಶ್ಲೋಕ ಪಠಣಗಳಿಗೆ ಅದನ್ನು ಸೀಮಿತ ಮಾಡಿಕೊಂಡಿದ್ದೀವಿ, ಆ ಪ್ರೀತಿಯ ಬದುಕನ್ನು ಬದುಕ್ತಾ ಇಲ್ಲ. ಟಾಲ್ಸ್ಟಾಯ್ ಆಶ್ರಮದಲ್ಲಿ ಗಾಂಧೀಜಿಯವರು ಅವರ ಪತ್ರವನ್ನು ಓದ್ತಾರೆ ಮತ್ತು ಅಲ್ಲಿ ಅವರಿಗೊಂದು ಶ್ರದ್ಧಾಂಜಲಿಯನ್ನು ಸಮರ್ಪಿಸ್ತಾರೆ. ಟಾಲ್ಸ್ಟಾಯ್ ಆಶ್ರಮವನ್ನು ಎಲ್ಲರೂ ಸೇರಿ ಕಟ್ತಾರೆ. ಅಲ್ಲಿ ಸಮೃದ್ಧವಾಗಿ ಕಿತ್ತಳೆ ಗಿಡ, ಸಿಹಿ ಬಾದಾಮಿ, ದ್ರಾಕ್ಷಿ ಗಿಡ ಇರ್ತದೆ, ಒಂದು ದೊಡ್ಡ ಮನೆ ಇರ್ತದೆ, ತೆರೆದ ಬಾವಿ ಇರ್ತದೆ, ಒಂದು ಊಟ ಇರ್ತದೆ. ಕಲೆನ್ಬಾಕೆ ಆಶ್ರಮದ ವಿನ್ಯಾಸ ಮಾಡ್ತಾ ಇರ್ತಾರೆ. ಮೇಲು ಕೀಳು ಅಂತ ಹೇಳದೆ ಸಾಮೂಹಿಕವಾಗಿ ಬಿಸಿಲಲ್ಲಿ ದುಡಿದು ಮನೆ ಕಟ್ತಾರೆ. ದೂರದಿಂದ ಕಲ್ಲು ಹೊತ್ಕೊಂಡು ಬರ್ತಾರೆ. ಕಲ್ಲು ಹೊತ್ಕೊಂಡು ಬರುವಾಗ ಕೆಲವರು ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಅಲ್ಲಿಂದಲೂ ಎದ್ದು ಹಠದಿಂದ ಕೆಲಸ ಮಾಡ್ತಾರೆ. ಅವರಿಗೆಲ್ಲ ಗಾಂಧಿಯೇ ಆಹಾರ ತಯಾರಿಸ್ತಾರೆ. ಕೈಯಲ್ಲಿ ಕುಟ್ಟಿದ ಜವೆ ಗೋಧಿಯ ರೊಟ್ಟಿ, ನೆನೆ ಹಾಕಿದ ಶೇಂಗಾ ರುಬ್ಬಿ ತೆಗೆದ ಬೆಣ್ಣೆ, ಗಾಂಧಿಯೇ ಪ್ರಯೋಗ ಮಾಡಿ ಕಂಡುಹಿಡಿದ ಗೋಧಿ ಹೊಟ್ಟನ್ನು ಹಿಂಗಿಸಿ ಮಾಡಿದ ಕಾಫಿ, ಇದೆಲ್ಲವೂ ತಯಾರಾಗ್ತದೆ ಅಲ್ಲಿ. ಹಣದ ನೆರವು ಕೂಡ ಬರ್ತದೆ ಅಲ್ಲಿಂದ ಅಲ್ಲಿಗೆ. ಸುಮಾರು 100 ಜನ ಇರ್ತಾರೆ ಅಲ್ಲಿ. ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ ಆಶ್ರಮದಲ್ಲಿ. ಹಿಂದೂ, ಮುಸ್ಲಿಂ, ಪಾರ್ಸಿ, ಕ್ರಿಶ್ಚಿಯನ್ ಎಲ್ಲರೂ ಇರ್ತಾರೆ. ಅವರವರ ಅಗತ್ಯಗಳಿಗೆ ತಕ್ಕ ಹಾಗೆ ಮನೆ ಹಂಚಿಕೆ ಎಲ್ಲ ನಡೀತದೆ. ಒಂದು ಸರಳ ಉಡುಪಿನ ನೀತಿ ಸಂಹಿತೆಯನ್ನು ಮಾಡಿಕೊಳ್ತಾರೆ. ದುಡಿಯಲು ಪಕ್ಕದಲ್ಲೇ ಒಂದು ಕೈಗಾರಿಕೆ ಮಾಡಿಕೊಳ್ತಾರೆ. ಗಾಂಧಿ ಅಭಿಮಾನಿ ಗುಜರಾತಿ ಬಡಗಿ ಒಬ್ಬರು ಇರ್ತಾರೆ. ಅವರು ಮತ್ತಷ್ಟು ಜನರನ್ನು ಕಡಿಮೆ ಕೂಲಿಗೆ ಕರ್ಕೊಂಡು ಬಂದು ಅಲ್ಲಿ ಕೆಲಸ ಮಾಡಲಿಕ್ಕೆ ಸಹಕಾರ ಕೊಡ್ತಾರೆ. ಗಾಂಧಿ ಆವಾಗ ಬಡಗಿ ಕೆಲಸ ಕಲಿತಾರೆ. ಕಲೆನ್ಬಾಕ್ ಅವರು ಚಮ್ಮಾರಿಕೆ ಕೆಲಸ ಕಲಿತಾರೆ. ಆಮೇಲೆ ಅವರಿಬ್ಬರು ಕೂಡ ಅದನ್ನು ಬೇರೆಯವರಿಗೂ ಕಲಿಸ್ತಾರೆ. ಗಾಂಧಿ ಅಂತೂ ಒಬ್ಬ ಪರಿಣತ ಚಮ್ಮಾರಿಕೆ ಮಾಡುವಷ್ಟು ಆಗಿಬಿಡುತ್ತಾರೆ. ಅಷ್ಟು ಚೆನ್ನಾಗಿ ಚಪ್ಪಲಿ ಹೊಲಿಲಿಕ್ಕೆ ಕಲಿತಾರೆ. ಬಹಳ ಕಟ್ಟು ನಿಟ್ಟು ನಿಯಮಗಳಿರ್ತದೆ ಆಶ್ರಮದಲ್ಲಿ. ಊಟ, ಉಪಹಾರ, ಪ್ರಾರ್ಥನೆ, ವಿಶ್ರಾಂತಿಗೆಲ್ಲ ನಿಗದಿತ ಸಮಯ ಇರ್ತದೆ. ಜೋಹಾನ್ಸ್ಬರ್ಗಿಗೆ 30 ಕಿಲೋಮೀಟರ್ ದೂರ ಇರೋದು. ಒಂದು ಆಶ್ರಮದ ಕೆಲಸಕ್ಕೆ ಹೋಗ್ತಾರೆ ಅಂತಾದರೆ ಅವರಿಗೆ ಟ್ರೈನ್ನ ಖರ್ಚು ಜೊತೆಗೆ ಬುತ್ತಿ ಕಟ್ಟಿಕೊಂಡು ಹೋಗಬಹುದು. ಆದರೆ ಸುಮ್ಮನೆ ಮೋಜಿಗೆ ಹೋಗಬೇಕು ಅಂತಾದರೆ ಅವರವರ ಪಾಡಿಗೆ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಬರಬೇಕು. ಗಾಂಧೀಜಿ ಅಂತೂ ತನ್ನ ಕಕ್ಷಿದಾರರ ಮೊಕದ್ದಮೆಗೆ ಹೋಗಬೇಕಾಗಿ ಬಂದರೆ ಬೆಳಗ್ಗೆ 2 ಗಂಟೆಗೆ ಎದ್ದು 30 ಕಿಲೋಮೀಟರ್ ನಡ್ಕೊಂಡು ಹೋಗಿ ಮುಗಿಸಿ ಮಧ್ಯರಾತ್ರಿ ವಾಪಸ್ಸು ನಡ್ಕೊಂಡು ಆಶ್ರಮಕ್ಕೆ ಬರ್ತಾ ಇದ್ರು. ಅವ್ರು ಭಾರಿ ಅಭಿಮಾನದಿಂದ ಹೇಳ್ಕೊಳ್ಳಿಕ್ಕಿದೆ, 6-7 ತಾಸು ಬೇಕಾಗ್ತಿತ್ತಂತೆ ನಡಿಲಿಕ್ಕೆ, ಆಮೇಲೆ 4 ತಾಸಿಗೆ ಇಳಿಯಿತಂತೆ ಆ ನಡಿಗೆಯ ವೇಗ. ಮತ್ತೆ ಹೇಳ್ಕೊಳ್ತಾರೆ, ಹೀಗೆಲ್ಲ ಬದುಕಿದ್ದರಿಂದ ನನ್ನ ಆರೋಗ್ಯ, ನಮ್ಮೆಲ್ಲರ ಆರೋಗ್ಯ ಇಷ್ಟು ಚೆನ್ನಾಗಿದೆ ಅಂತ. ಕಲೆನ್ಬಾಕಂತೂ ಅಗರ್ಭ ಶ್ರೀಮಂತ. ಅವರು ಇವರ ಜೊತೆಗೆ ಇದ್ದು ಇದ್ದು ಗಾಂಧಿಯ ಅನುಯಾಯಿ ಆಗಿಬಿಟ್ಟಿರ್ತಾರೆ. ಮಾಂಸಾಹಾರ, ಧೂಮಪಾನ, ಮದ್ಯಪಾನ ಎಲ್ಲ ಬಿಟ್ಟು ಸಸ್ಯಾಹಾರಿ ಆಗಿಬಿಡ್ತಾರೆ. ಗಾಂಧಿ ಒಂದು ಸರ್ತಿ ಹಾಲು ಕುಡಿಯೋದನ್ನು ನಿಲ್ಲಿಸಿಬಿಡ್ತಾರೆ. ಕಾರಣ ಇಷ್ಟೇ, ಹಾಲು ಕರೆಯುವಾಗ ತುಂಬ ಒಂದು ಒರಟು ವಿಧಾನ ಅನುಸರಿಸ್ತಾರೆ ಅಂತ ಗೊತ್ತಾದ ಮೇಲೆ ಗಾಂಧಿ ಹಾಲು ಕುಡಿಯೋದು ಬಿಡ್ತಾರೆ,
ಕಲೆನ್ಬಾಗ್ ಕೂಡ ಬಿಡ್ತಾರೆ. ಒಂದು ಸಂತನ ಥರ ಆಗಲಿಕ್ಕೆ ಹೋಗ್ತಾರೆ. ಇನ್ನೊಂದು ವಿಶೇಷ ಬೆಳವಣಿಗೆ ಇಲ್ಲಿ ಆಗುವುದೇನು ಅಂತಂದರೆ, ಗಾಂಧೀಜಿಯವರಿಗೆ ಕಪ್ಪು ಆಫ್ರಿಕನ್ನರ ಒಡನಾಟ ಶುರುವಾಗ್ತದೆ. ಇಲ್ಲಿ ತನಕ ಅವರು ಭಾರತೀಯರ ಸಮಸ್ಯೆಗಳಲ್ಲೇ ಮುಳುಗಿ ಹೋಗಿದ್ರು, ಕಪ್ಪು ಜನರ ಒಡನಾಟ ಅವರಿಗೆ ಅಷ್ಟೊಂದು ಆಗಿರಲಿಲ್ಲ. ಈ ಕಪ್ಪು ಆಫ್ರಿಕನ್ ಕೂಲಿಕಾರರ ಜೊತೆ ಬೆರೆತ ಮೇಲೆ ಅವರಿಗೆ ಇನ್ನೊಂದು ಸತ್ಯ ಮನದಟ್ಟಾಗ್ತದೆ. ಇದು ಮೂಲತಃ ಕಪ್ಪು ಜನರ ನಾಡು, ಭಾರತೀಯರು ಅವರ ಸೌಜನ್ಯದಿಂದ ಇಲ್ಲಿ ಬದುಕ್ತಾ ಇರೋದು, ಬಿಳಿಯರು ಬಲಪ್ರಯೋಗ ಮಾಡಿ ಲೂಟಿ ಮಾಡ್ತಾ ಇದ್ದಾರೆ ಅಂತ. ಮತ್ತು ಇನ್ನೊಂದು ಭಾರೀ ಸ್ಪಷ್ಟ ಒಂದು ಅರ್ಥ ಆಗುದು ಅವರಿಗೆ ಜೀವನದಲ್ಲಿ ಅಂದರೆ, ನಾವು ನೋಡಿದೀವಲ್ಲ ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾಮಾಣಿಕ ಪ್ರಜೆ ಆಗಿದ್ದವರಲ್ಲ ಅವರು. ಮೊದಲ ಬಾರಿಗೆ ಅವರಿಗೆ ಅಂದರೆ ಆಗಾಗ ಅನ್ನಿಸ್ಲಿಕ್ಕೆ ಶುರುವಾಗಿತ್ತು, ಈಗ ಇನ್ನೂ ಖಚಿತ ಆಯಿತು, ಬ್ರಿಟಿಷ್ ಸಾಮ್ರಾಜ್ಯದ ಅಭಿಮಾನಿಯಾಗಿದ್ದ ಅವರಿಗೆ ಮತ್ತು ಅವರ ಕಾನೂನು ಬದ್ಧತೆಯನ್ನು ಮುಗ್ಧವಾಗಿ ಒಪ್ಪಿಕೊಂಡಿದ್ದ ಗಾಂಧಿಯವರಿಗೆ ಈಗ ಒಂದು ಮಹತ್ತರ ಬದಲಾವಣೆ ಆಗ್ತದೆ. ಕಪ್ಪು ಜನರಿಗೆ ಸಾರ್ವಜನಿಕ ಕಟ್ಟಡದ ಪ್ರವೇಶ ನಿಷೇಧ ಅಂತ ನೋಡಿದಾಗ ಆಶ್ಚರ್ಯ ಆಗ್ತದೆ. ಕಪ್ಪು ಜನರ ಭೂಮಿಗೆ ಬಂದು ಇವರು ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದು ಗಮನಕ್ಕೆ ಬರ್ತದಲ್ಲ, ಇವರ ಕಾನೂನಿನಲ್ಲಿ ಎಷ್ಟು ಸತ್ಯ ಇರಲಿಕ್ಕೆ ಸಾಧ್ಯ? ಹಾಗೆ ಅದನ್ನು ಪ್ರಶ್ನಿಸಿ ಇಂಡಿಯನ್ ಒಪಿನಿಯನ್ನಲ್ಲಿ ಬರೀತಾರೆ. ಅಷ್ಟೇ ಅಲ್ಲ, ಕಪ್ಪು ಜನರು ಕೂಡ ಸತ್ಯಾಗ್ರಹಕ್ಕೆ ಇಳಿಬೇಕು ಅಂತ ಹೇಳ್ತಾರೆ. ಅಲ್ಲಿ ಕಪ್ಪು ಜನರನ್ನು ಕಾಫಿರರು ಅಂತ ಗುರುತಿಸ್ತಿದ್ರು, ಅಂದರೆ ಪರಕೀಯರು ಅಂತ. ನೋಡಿ, ಅವರೇ ಅಲ್ಲಿಯ ಸ್ಥಳೀಯರು ಬೇರೆಯವರ ಅಲ್ಲಿಗೆ ಹೋಗಿ ಅವರನ್ನು ಕಾಫಿರರು ಮಾಡಿಟ್ಟಿದ್ದು. ಆ ನೆಲ ಅವರದ್ದು. ಒಂದು ಸತಿ ಅಂತೂ ಗಾಂಧೀಜಿಯವರು ಜೊಹಾನ್ಸ್ಬರ್ಗಿಗೆ ಕಾಫಿರ್ ಮೇಲ್ಗಾಡಿಯಲ್ಲಿ ಪ್ರಯಾಣ ಮಾಡ್ತಾರೆ. ಕಾಫಿರ್ ಮೇಲ್ಗಾಡಿ ಅಂತಲೇ ಅವರಿಗೆ ಪ್ರಯಾಣ ಮಾಡಲಿಕ್ಕಿರುವಂಥ ಒಂದು ಟ್ರೈನ್, ಅದರಲ್ಲಿ ಪ್ರಯಾಣ ಮಾಡ್ತಾರೆ. ನೆಟಾಲ್ನ ಕೆಲವು ಭಾರತೀಯರಿಗೆ ತಲೆಬಿಸಿ ಆಗ್ತದೆ, ತಮ್ಮ ನಾಯಕ ಈ ಕೆಳವರ್ಗದ ಕಾಫಿರರ ಜೊತೆಗೆ ಹೋಗಿ ತಮ್ಮ ಸಮುದಾಯದ ಮಾನ ಮರ್ಯಾದೆ ಕಳೀತಾ ಇದ್ದಾರೆ ಅಂತ. ಅದನ್ನು ಪತ್ರ ಕೂಡ ಬರೀತಾರೆ. ನೋಡಿ ಇಡೀ ತಾರತಮ್ಯದ ಸನ್ನಿವೇಶ ಹೇಗಿದೆ ಅಂತ. ತಾವು ತಾರತಮ್ಯಕ್ಕೆ ಒಳಗಾಗ್ತಾನೇ ಇದ್ದಾರೆ, ಆದರೆ ಇನ್ನೊಂದು ಜನಾಂಗವನ್ನು ಹೇಗೆ ನೋಡ್ತಾ ಇದ್ದಾರೆ ಅಂತ. ಆವಾಗ ಗಾಂಧಿ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ತಾವು ಕಡು ಬಡವನ ಬದುಕು ಬಾಳ್ಲಿಕ್ಕೆ ಇಷ್ಟಪಡ್ತಾ ಇರುವವರು, ಈ ನಾಡಿನ ಕಪ್ಪು ಜನರ ಬವಣೆ ಕೇಳಿ ತಳಮಳ ಆಗಿದೆ, ಅವರನ್ನು ಹತ್ತಿರದಿಂದ ಕಾಣಬೇಕು, ಅವರನ್ನು ಅರ್ಥ ಮಾಡ್ಕೋಬೇಕು ಅಂತ ನಾನು ಈ ಪ್ರಯಾಣವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ಕೊಳ್ತಾರೆ. ಆಶ್ರಮದಲ್ಲಿ ಅನೇಕ ಪ್ರಯೋಗಗಳು ನಡೀತಾ ಇರ್ತವೆ, ಮುಂದುವರಿಯುತ್ತವೆ. ಸತ್ಯಾಗ್ರಹ ಕೂಡ ಮುಂದುವರಿತಾನೇ ಇದೆ. ಸತ್ಯಾಗ್ರಹದ ಇನ್ನೂ ಬೇರೆ ಮಜಲುಗಳನ್ನು ಮುಂದೆ ನೋಡೋಣ. ವೈಷ್ಣವ ಜನ ತೋ ತೇನೆ ಕಹಿಯೇ ಜೆ ಪೀಡ ಪರಾಯೀ.